ಹೆಲೋ ಗೈಸ್, ವೆಲ್ಕಮ್ ಟು ದ ಚಾನಲ್ ರೈಲ್ವೇಸ್. ಸೊ ಇವತ್ತು ನಾವು ಬಂದಿರೋದು ಹೋಂಡಾ SP125 BS6 ಎಡಿಷನ್ ಬೈಕನ್ನು ರಿವ್ಯೂ ಮಾಡೋಕ್ಕೆ. ಇದರ ಕಂಪ್ಲೀಟ್ ರಿವ್ಯೂ ನಾವು ಹೇಳ್ತೀವಿ. ಅದೇ ರೀತಿ BS6 ಹಾಗೂ BS4ನಲ್ಲಿರೋ ಚೇಂಜಸ್ ಹಾಗೂ ಕಂಪ್ಯಾರಿಸನನ್ನು ನಾವು ಡೀಟೇಲ್ಡಾಗಿ ಹೇಳ್ತೀವಿ. ಸೊ ನಮಗೆ ವಿಡಿಯೋ ಹೋಗೋಣ. ಸೊ ಸ್ಟಾರ್ಟಿಂಗಾಗಿ ನಾವು ನೋಡಿದ್ರೆ ಹೆಡ್ಲೈಟ್ ಡಬಲ್ LED ಲೈಟ್ ಅನ್ನು ಕೊಟ್ಟಿದ್ದಾರೆ. ಅದರಿಂದ ಮೇನ್ ಲೈಟು ಅದೇ ರೀತಿ ಡಿಮ್ ಲೈಟು ಎಲ್ಲ LED ಬೇಕಾಗಿರೋದು. ಸೊ ಒಳ್ಳೆ ಒಂದು ಬ್ರೈಟ್ ಲೈಟು ನಿಮಗೆ ಸಿಗುತ್ತೆ. ಸೊ ಸೆಕೆಂಡರಿ ನೋಡಿದ್ರೆ ನೋಡಿ ಡಿಸ್ಪ್ಲೇಲಿ ಚೇಂಜಸ್ ತಂದಿದ್ದಾರೆ. BS6ಅಲ್ಲಿ ನಾವು ಮೀಟರ್ ರಿಸೆಟ್ ಆಪ್ಷನ್ ಇಲ್ಲ, ಮತ್ತು ಅದೇ ರೀತಿ ಗಿಯರ್ ಇಂಡಿಕೇಶನ್ ಇದೆ, ಕಿಲೋಮೀಟರ್ ಇಂಡಿಕೇಶನ್, ಟೈಮ್ ಇಂಡಿಕೇಶನ್, ಸ್ಟ್ಯಾಂಡ್ ಇಂಡಿಕೇಶನ್, ಅದೇ ರೀತಿ ಎಷ್ಟು ಕಿಲೋಮೀಟರ್ ಪೆಟ್ರೋಲಲ್ಲಿ ಎಷ್ಟು ಕಿಲೋಮೀಟರ್ ಗಾಡಿ ರನ್ ಆಗುತ್ತೆ ಅದು ಇಂಡಿಕೇಟ್ ಮಾಡಿ ತೋರಿಸುತ್ತೆ ಡಿಸ್ಪ್ಲೇಲಿ. ಸೊ ನೆಕ್ಸ್ಟ್ ನಾವು ನೋಡಿದ್ರೆ ಸೆಲ್ಫ್ ಬಟನ್ ಕೊಟ್ಟಿದ್ದಾರೆ ಗಾಡಿಗೆ. ಈ ಗಾಡೀಲಿ ಮೋಸ್ಟ್ ಆಫ್ ಆಲ್ ಪಾರ್ಟ್ಸ್ ಫೈಬರ್ ಮೆಟೀರಿಯಲ್ನ ಯೂಸ್ ಮಾಡಿದ್ದಾರೆ. ಫೈಬರ್ ಮೆಟೀರಿಯಲ್ ಚೈನ್ ಬಾಕ್ಸಲ್ಲೂ ಫೈಬರ್ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಇದುವರೆಗೂ ಯಾವುದೇ ಗಾಡೀಲಿ ಚೈನ್ ಬಾಕ್ಸ್ ಫೈಬರ್ ಮೆಟೀರಿಯಲಲ್ಲಿ ಬಿಲ್ಡ್ ಆಗಿಲ್ಲ. ಸೊ ಹಾಗೆ ಗಾರ್ಡ್ ಸಮೇತ ಫೈಬರಲ್ಲೇ ಮಾಡಿರೋದು. ಮತ್ತು BS4 ಹಾಗೂ BS6ಅಲ್ಲಿ ಟ್ಯಾಂಕ್ ಕೆಪಾಸಿಟಿ ವೇರಿಯೇಷನ್ಸ್ ಹೆಂಗೆ ಅಂತ ಹೇಳಿದ್ರೆ BS4ಅಲ್ಲಿ 10 ಲೀಟರ್ ಟ್ಯಾಂಕ್ ಕೆಪಾಸಿಟಿ ಇತ್ತು. ಆದರೆ BS6ಅಲ್ಲಿ ಅದು 16 ಲೀಟರ್ಸ್ ಆಗಿ ರೈಸ್ ಮಾಡಿದ್ದಾರೆ ಟ್ಯಾಂಕ್ ಕೆಪಾಸಿಟಿ. ಸೊ ನೆಕ್ಸ್ಟು ಈ ಗಾಡಿದು ಫಸ್ಟ್ ಸರ್ವಿಸ್ ಅಂತ ಹೇಳಿದ್ರೆ 750 ಕಿಲೋಮೀಟರ್ಸಿಗೆ ಫಸ್ಟ್ ಸರ್ವಿಸ್ ಬರುತ್ತೆ. ನೆಕ್ಸ್ಟ್ ಸೆಕೆಂಡ್ ಸರ್ವಿಸ್ ಅಂತ ಹೇಳಿದ್ರೆ 2500 ಕಿಲೋಮೀಟರಿಂದ 3000 ಕಿಲೋಮೀಟರ್ ಬಿಟ್ವಿನಲ್ಲಿ ನಾವು ನೆಕ್ಸ್ಟ್ ಸರ್ವಿಸ್ ಮಾಡ್ತಾ ಹೋಗಬೇಕು. ಸೊ ಈ BS6 ಎಡಿಷನ್ ಗಾಡಿಗಳಲ್ಲಿ ಡಿಸ್ಕು ವಿತೌಟ್ ಡಿಸ್ಕು ಆಪ್ಷನ್ ಅವೈಲಬಲ್ ಇದೆ. ತುಂಬ ಚೇಂಜಸ್ ತಂದಿದ್ದಾರೆ BS4 ಹಾಗೂ BS6 ಎಡಿಷನಲ್ಲಿ. ಲೈಟ್ ವೇಟ್ ಇದೆ ಗಾಡಿ ಸ್ವಲ್ಪ. ಹಾಗೂ ಇದ್ರ CC ಅಂತ ಹೇಳಿದ್ರೆ 125 cc ಗಾಡಿ. ಸೊ BS6 ಹಾಗೂ BS4 ಕಂಪೇರ್ ಮಾಡಿದ್ರೆ ಫ್ರಂಟ್ ಮಾಸ್ಕಲ್ಲಿ ಚೇಂಜ್ ಇದೆ, ಟ್ಯಾಂಕಲ್ಲಿ ಚೇಂಜ್ ಇದೆ, ಅದೇ ರೀತಿ ಬ್ಯಾಕ್ ಸೈಡಲ್ಲೂ ಚೇಂಜ್ ಇದೆ. ಸೊ ಟೋಟಲ್ ಚೇಂಜಸ್ ಇದರಲ್ಲಿ ತಂದಿದ್ದಾರೆ. ಸೊ ಕಂಪ್ನಿಯವ್ರು ಆಫರ್ ಮಾಡೋ ಮೈಲೇಜ್ ಅಂತ ಹೇಳಿದ್ರೆ 85 to 90 ಕಿಲೋಮೀಟರ್ ಮೈಲೇಜ್. ಇದು ಗಾಡಿ ಫಸ್ಟ್ ಸರ್ವಿಸ್ ಆಗಿದೆ, 70 ಕಿಲೋಮೀಟರ್ ಮೈಲೇಜ್ ಸಿಗ್ತಾ ಇದೆ. ಹಾಗೂ ಇದು ಮೇನ್ ಫ್ಯೂಚರ್ ಅಂತ ಏನು ಹೇಳಿದ್ರೆ ಆಯಿಲ್ ಡೈರೆಕ್ಟ್ ಇಂಜಿನ್ ಫ್ಲೋ ಆಗುತ್ತೆ BS4ಅಲ್ಲಿ. ಬಟ್ ಇಲ್ಲಿ ಹಂಗಲ್ಲ, ಆಯಿಲ್ ಡೈರೆಕ್ಟ್ ಇಂಜಿನಿಗೆ ಫ್ಲೋ ಆಗಲ್ಲ. ನೆಕ್ಸ್ಟ್ ಈ ಗಾಡೀಲಿ ಚೋಕ್ ಅಡ್ಜಸ್ಟ್ಮೆಂಟು, ಹೈಡ್ಲಿಂಗ್ ಅಡ್ಜಸ್ಟ್ಮೆಂಟು ಏನು ಕೊಟ್ಟಿಲ್ಲ BS6ಅಲ್ಲಿ. ಅದೇ ರೀತಿ ರಿಸರ್ವ್ ಅಡ್ಜಸ್ಟ್ಮೆಂಟ್ ಏನು ಕೊಟ್ಟಿಲ್ಲ. ಅಂದರೆ ಫ್ಯೂಯಲ್ ಇಂಡಿಕೇಶನಲ್ಲಿ ತೋರಿಸುತ್ತೆ ನನಗೆ, ಅದರಲ್ಲಿ ನೋಡಿ ನಾವು ತಿಳ್ಕೊಬೇಕು. ರಿಸರ್ವ್ ಅಡ್ಜಸ್ಟ್ಮೆಂಟ್ ಇದರಲ್ಲಿ ನೀಡಿಲ್ಲ. ಅದೇ ರೀತಿ ತುಂಬಾ ಡಿಫ್ರೆನ್ಸ್ ಇದೆ BS6 ಹಾಗೂ BS4 ಎಡಿಷನಲ್ಲಿ. ಗಾಡಿಗೆ ಒಳ್ಳೆ ರೋಡ್ ಗ್ರಿಪ್ ಇದೆ. ತುಂಬಾ ಸ್ಮೂತ್ ಇದೆ ಗಾಡಿ ಡ್ರೈವ್ ಮಾಡೋಕ್ಕೆ. ಹೈಲೈಟೆಡ್ ಪಾರ್ಟ್ ಅಂತ ಹೇಳಿದ್ರೆ ಟ್ಯಾಂಕ್ ಕೆಪಾಸಿಟಿ 16 ಲೀಟರ್ ಟ್ಯಾಂಕ್ ಕೆಪಾಸಿಟಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಮೀಟ್ರಲ್ಲಿ ನೋಡಿದ್ರೂ ನೀವು ಸ್ಟ್ಯಾಂಡ್ ಡಿಸ್ಪ್ಲೇ ತೋರಿಸುತ್ತೆ, ಅದೇ ರೀತಿ ಟೈಮ್ ತೋರಿಸುತ್ತೆ. ತುಂಬಾ ಫೀಚರ್ಸ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಇದಕ್ಕೆ. ಕಂಫರ್ಟಬಲ್ ಆಗಿ ಹೋಗೋಕ್ಕಿರೋ ಸ್ಪೇಸ್ ಗಾಡಿ ಇದೆ.
ಸೊ ನಿಮ್ಮೆಲ್ಲರಿಗೂ ನಮ್ಮ ಈ ಚಿಕ್ಕ ವಿಡಿಯೋ ಇಷ್ಟವಾಯಿತು ಎಂದು ನಂಬುತ್ತೇವೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಿಸ್ ಈಸ್ ರೇರ್ ವಿಟ್ಸ್.